ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾನು ನಿಮ್ಮ ರಾಜೇಶ್ವರಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತು ಫ್ರಿಜ್ನ ಡೀಪ್ ಕ್ಲೀನ್ ಮಾಡೋಣ ಅಂತ ಇದ್ದೀನಿ. ಹೇಗೆ ಸುಲಭವಾಗಿ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಫಸ್ಟ್ ಸ್ವಿಚ್ ಆಫ್ ಮಾಡಬೇಕು, ಮತ್ತು ಪಿನ್ ಕೇಳಬೇಕು. ನೆನಪಿರಲಿ, ಫಸ್ಟ್ ಸ್ವಿಚ್ ಆಫ್ ಮಾಡಿ ಪಿನ್ ಕೇಳಿ. ಆಲ್ರೆಡಿ ನಾನೆಲ್ಲ ಖಾಲಿ ಮಾಡಿದ್ದೀನಿ. ಸ್ವಲ್ಪ ರೇಷನ್ ಮಿಕ್ಕಿತ್ತು, ತರಕಾರಿ ಮಿಕ್ಕಿತ್ತು, ಮತ್ತು ಇನ್ನು ಉಳಿದದ್ದೆಲ್ಲ ಎತ್ತಿಟ್ಟಿದ್ದೀನಿ. ಈಗ ನೋಡಿ ಖಾಲಿ ಇದೆ. ಈಗ ಇದನ್ನೆಲ್ಲ ಒಂದೊಂದೇ ರಿಮೂವ್ ಮಾಡ್ತಿದ್ದೀನಿ, ತೊಳೆಯೋಣ ಅಂತ. ಫ್ರೆಂಡ್ಸ್, ಇದು 4 ವರ್ಷದ ಫ್ರಿಜ್ಜು ನಮ್ಮದು. ತುಂಬ ಚೆನ್ನಾಗಿ ಬಂದಿದೆ. ಇದುವರೆಗೂ ಒಂದು ಕಂಪ್ಲೇಂಟ್ ಬಂದಿಲ್ಲ ಇದ್ರದ್ದು. ನಮ್ಮ ಫ್ರಿಜ್ಜು ಗೋದ್ರೇಜ್ ಕಂಪ್ನಿದು. ಇದನ್ನು ತೊಗೊಂಡಿದ್ದು ನಾವು ಗೌರಿಬಿದನೂರಲ್ಲಿ. ನಾವು ಆವಾಗ ಅಲ್ಲೇ ಇದ್ದಿದ್ದಲ್ಲ, ಹಾಗಾಗಿ ಅಲ್ಲೇ ತೊಗೊಂಡಿದ್ದು. ಚೆನ್ನಾಗಿ ಬಂದಿದೆ, ಪರವಾಗಿಲ್ಲ. ನೋಡಿ, ಇವಾಗೆಲ್ಲ ಒಂದೊಂದೇ ತೆಗೀತಿದ್ದೀನಿ ನಾನು, ಹಂಗೆ ತೊಳೆಯೋಣ ಅಂತ. ಇದೊಂದು ಲಾಸ್ಟ್ ಇದೆ. ಇವಾಗೆಲ್ಲ ತೆಗ್ದಿದ್ದಾಯಿತು. ನೋಡಿ, ಇವಾಗ ಖಾಲಿ ಇದ್ದಾಗ ಹೇಗೆ ಕಾಣ್ತಿದೆ ನೋಡಿ, ಎಷ್ಟು ಧೂಳು ಬಿದ್ದಿದೆ. ಇದನ್ನೆಲ್ಲ ಹೇಗೆ ಕ್ಲೀನ್ ಮಾಡೋದು ಅಂತ ತೋರಿಸ್ತೀನಿ. ತುಂಬ ಸುಲಭವಾಗಿ ಕ್ಲೀನ್ ಮಾಡ್ಬೋದು. ನೋಡಿ, ಇದರಲ್ಲಿ ಎಷ್ಟು ಐಸ್ ಗಡ್ಡೆ ಕಟ್ಟಿದೆ ಅಂತ ನೋಡಿ. ಇದು ಯೂಸ್ ಇಲ್ಲ ಅಂತಲೇ ಹೇಳ್ಬೋದು. ನಾನು ಇದನ್ನೆಲ್ಲ ಜಾಸ್ತಿ ಯೂಸ್ ಮಾಡಲ್ಲ. ಅದು ಪ್ರೆಸ್ ಮಾಡಿದರೆ ಅದೆಲ್ಲ ಕರಗಿ ಹೋಗ್ಬಿಡುತ್ತೆ, ಏನು ಟೆನ್ಷನ್ ಇಲ್ಲ. ನೆಕ್ಸ್ಟ್ ಅದರೊಟ್ಟಿಗೆ ಅದೇ ಆನ್ ಆಗುತ್ತೆ. ನೆಕ್ಸ್ಟು ಅದೆಲ್ಲ ಕರಗಿ ಎಲ್ಲ ಹೋಗಿ ಮೇಲೆ ನೆಕ್ಸ್ಟ್ ನಾನು ಒಂದು ಒಣ ಬಟ್ಟೆಯಲ್ಲಿ ಈ ಥರ ಒರೆಸ್ಕೊತಿದ್ದೀನಿ. ಹಾಗೆ ಡೋರ್ ಸಹ ಒರೆಸ್ಕೊತಿದ್ದೀನಿ. ಎಲ್ಲ ಕ್ಲೀನಾಗಿ ಒರೆಸ್ಕೊತಿದ್ದೀನಿ. ಒಣ ಬಟ್ಟೆಯಲ್ಲೇ ಒರೆಸ್ಕೊತೀನಿ ಫಸ್ಟಿಗೆ. ಇದು ಒಂದು ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು. ನಾನು ಹೀಗೆ ಕ್ಲೀನ್ ಮಾಡೋದು. ಫಸ್ಟಿಗೆ ಒಂದು ಬಟ್ಲಲ್ಲಿ ನೀರು ಹಾಕ್ಕೊತೀನಿ ಸ್ವಲ್ಪ. ಅದಕ್ಕೆ ಸ್ವಲ್ಪ ಅಡುಗೆ ಸೋಡಾ ಹಾಕ್ತಿದ್ದೀನಿ. ಅಡುಗೆ ಸೋಡಾ ಹಾಕಿದ ನಂತರ ಒಂದು ಅರ್ಧ ಹೋಳಿನಷ್ಟು ನಿಂಬೆಹಣ್ಣು ಹಾಕ್ತಿದ್ದೀನಿ. ನಿಂಬೆಹಣ್ಣಿನ ಬದಲು ವಿನಿಗರ್ ಸಹ ಹಾಕ್ಕೊಬೋದು. ನಾನು ವಿನಿಗರ್ ಹಾಕ್ತಿಲ್ಲ ಇಲ್ಲಿ, ನಿಂಬೆಹಣ್ಣು ಅಷ್ಟೇ ಹಾಕ್ತಿದ್ದೀನಿ. ನೆಕ್ಸ್ಟ್ ಚೆನ್ನಾಗಿ ಕಲಿಸ್ತಿದ್ದೀನಿ. ಇದು ಕಲಸಿದ ನಂತರ ಒಂದು ಬಟ್ಟೆ ಸಹಾಯದಿಂದ ಇದನ್ನೆಲ್ಲ ಅಪ್ಲೈ ಮಾಡ್ತಿದ್ದೀನಿ. ಎಲ್ಲ ಹಚ್ಚಿ ಒರೆಸೋದ್ರಿಂದ ಎಲ್ಲ ಏನೇ ಹಳದಿ ಕಲೆಗಳಿದ್ದರೂ ಬೇಗ ಹೋಗುತ್ತೆ, ಯಾವುದೂ ಉಳಿಯೋದಿಲ್ಲ, ಚೆನ್ನಾಗಿ ಹೋಗುತ್ತೆ. ನೋಡಿ, ನೀವು ಒಂದ್ಸರಿ ಟ್ರೈ ಮಾಡಿ. ಯಾವುದೇ ಹಳದಿ ಮತ್ತು ಏನೇ ಜಿಡ್ಡಿದ್ರೂ ಹೋಗ್ಬಿಡುತ್ತೆ, ಮತ್ತು ಬ್ಯಾಡ್ ಸ್ಮೆಲ್ ಇದ್ದರೂ ಹೋಗುತ್ತೆ. ನೆಕ್ಸ್ಟ್ ನಾನು ಡೋರಿಗೆ ಸಹ ಅಪ್ಲೈ ಮಾಡ್ತಿದ್ದೀನಿ. ಡೋರಿನ ರಬ್ಬರ್ ಇರುತ್ತಲ್ಲ, ಅದಕ್ಕೂ ಸಹ ಹಚ್ಚುತ್ತಿದ್ದೀನಿ ನಾನು. ಹಚ್ಚಿ ಒಂದು 2 ನಿಮಿಷ ಬಿಡೋಣ. 2 ನಿಮಿಷ ಬಿಟ್ಟ ನಂತರ ನೆಕ್ಸ್ಟ್ ಇನ್ನೊಂದು ಬಟ್ಟೆಯಲ್ಲಿ ಕ್ಲೀನಾಗಿ ಒರೆಸ್ಕೊಂಡ್ಬಿಟ್ರೆ ಎಲ್ಲ ಕ್ಲೀನಾಗಿ ಆಗ್ಬಿಡುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ನಾನು ರಬ್ಬರ್ ಸಹ ತೆಗೆದುಬಿಟ್ಟೆ. ನಮ್ಮ ಮನೆಯವರಿದ್ದರು, ಅವ್ರ ಸಹಾಯದಿಂದ ಕೇಳಿದೆ ನಾನು, ಈಗ ತೆಗಿಯೋಕ್ಕೆ ಬರುತ್ತಾ ಅಂತ. ಅವ್ರು ತೆಗಿಯೋಕ್ಕೆ ಬರುತ್ತೆ ಅಂತ ಹೇಳಿದರು. ನೋಡಿ ಫ್ರೆಂಡ್ಸ್, ಎಷ್ಟು ಗಲೀಜಿದೆ ಅಂತ ತೋರಿಸ್ತಿದ್ದೀನಿ. ಅದನ್ನ ಇವಾಗ ಹೇಗೆ ಕ್ಲೀನ್ ಮಾಡೋದು ಅಂತ ತೋರಿಸ್ತೀನಿ. ಇವತ್ತು ನಮ್ಮ ಮನೆಯವ್ರು ನನಗೆ ಹೆಲ್ಪ್ ಮಾಡ್ತಿದ್ದಾರೆ. ನಾನು ಇದ್ರ ಬಗ್ಗೆ ಇಷ್ಟು ಐಡಿಯಾ ಇರಲಿಲ್ಲ, ಬಿಚ್ಚಕ್ಕೆ ಬರುತ್ತೆ ಅಂತ. ಹಾಗಾಗಿ ಅವ್ರು ಇಲ್ಲ ಬರುತ್ತೆ ಅಂದರು. ಆಗ ಬಿಚ್ಚಿ ಕೊಟ್ಟೆ. ಅವರು ಸ್ವಲ್ಪ ಸಹಾಯ ಮಾಡ್ತಿದ್ದಾರೆ ನನಗೂ.
ಒಂದು ಬ್ರಷ್ ಸಹಾಯದಿಂದ ನಾವು ಮಾಡಿರೋ ನಿಂಬೆಹಣ್ಣಿಂದು ಮತ್ತು ಸೋಡಾ ಮಾಡಿದ್ನಲ್ವ ಅದನ್ನ ಹಾಕ್ಕೊಂಡು ಅಪ್ಲೈ ಮಾಡ್ತಿದ್ದಾರೆ ಅದ್ರ ಮೇಲೆ. ಅದು ಚೆನ್ನಾಗಿ ರಿಮೂವ್ ಆಗ್ತಿತ್ತು. ನೋಡಿ ಎಷ್ಟು ಸುಲಭ ಕಲೆ ಹೋಗ್ತಿದೆ ಅಂತ. ನಾನು ಈಗೆಲ್ಲ ಹೋಗುತ್ತೆ ಅಂತಲೇ ಅಂದ್ಕೊಂಡಿರಲಿಲ್ಲ, ಚೆನ್ನಾಗೇ ಹೋಗ್ತಿತ್ತು. ಹಾಗಾದರೆ ಈ ವಿಡಿಯೋ ನಿಮಗೆ ಸ್ವಲ್ಪ ಯೂಸ್ ಆಗುತ್ತೆ ಅಂದ್ಕೊತೀನಿ. ಪ್ಲೀಸ್ ಯಾರಾದರೂ ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಾವೇನು ಬರೀ ಮೇಲ್ಮೇಲೆ ಕ್ಲೀನ್ ಮಾಡಿ ಬಿಟ್ಬಿಡ್ತಿದ್ವಿ, ಅದರ ಒಳಗೆ ಇಷ್ಟೆಲ್ಲ ಇರುತ್ತೆ ಅಂತಲೇ ಅಂದ್ಕೊಂಡಿರಲಿಲ್ಲ. ನೋಡಿ ಎಷ್ಟು ಕಲೆ ಇದೆ. ನೋಡಿ ಈಗ ಎಷ್ಟು ಕ್ಲೀನ್ ಆಯಿತು. ನಿಮಗೆ ಕಾಣಿಸ್ತಿದೆ ಅಂದ್ಕೊತಿದ್ದೀನಿ. ಯಾವಾಗ ಎಷ್ಟು ಕೊಳೆ ಇತ್ತು, ಇವಾಗ ಎಷ್ಟು ಕ್ಲೀನ್ ಆಯಿತು ಅಂತ. ನಿಂಬೆಹಣ್ಣು ಮತ್ತು ಸೋಡಾ ಎಷ್ಟು ಯೂಸ್ಫುಲ್ ಅಂತ ಗೊತ್ತಾಯಿತು ಕ್ಲೀನ್ ಮಾಡುವುದಕ್ಕೆ. ಈಗ ಎಲ್ಲ ಕ್ಲೀನ್ ಆಯಿತು. ಎಷ್ಟು ಚೆಂದ ಕಾಣುತ್ತಿದೆ ನೋಡಿ. ಹೊಸ ಫ್ರಿಡ್ಜ್ ಅನ್ಬೇಕು ಆ ಥರ ಕಾಣ್ತಿದೆ. ಫ್ರೆಂಡ್, ಬ್ಯಾಡ್ ಸ್ಮೆಲ್ ಬರಬಾರ್ದು ಅಂದರೆ ಅಡುಗೆ ಸೋಡಾ ಸ್ವಲ್ಪ ಒಂದು ಬಟ್ಲಲ್ಲೋ ಒಂದು ಗ್ಲಾಸಲ್ಲೋ ಹಾಕಿ ಇಟ್ಟುಬಿಡಿ ಒಳಗಡೆ. ಏನೂ ಬ್ಯಾಡ್ ಸ್ಮೆಲ್ ಬರುವುದಿಲ್ಲ. ನೋಡಿ, ನಮ್ಮ ಮನೆಯವರು ಡೋರ್ ರಬ್ಬರ್ ತೆಗ್ದಿದ್ನಲ್ಲ ಅದನ್ನ ಜೋಡಿಸ್ತಿದ್ದಾರೆ. ಇವಾಗ ಕ್ಲೀನ್ ಮಾಡಿದ್ದಾಯಿತು, ಅದನ್ನ ಜೋಡಿಸ್ತಿದ್ದಾರೆ ಇವಾಗ. ನಾನು ಇವನ್ನೆಲ್ಲ ತೊಳೆದು ಬಿಸಿಲಿಗೆ ಒಣಗ್ಸೋಕ್ಕಿಟ್ಟಿದ್ದೆ. ನೆಕ್ಸ್ಟ್ ವಾಟರ್ ಡ್ರಿಪ್ ಪ್ಯಾನ್ನ ತೆಗಿತಿದ್ದಾರೆ ನಮ್ಮ ಮನೆಯವರು. ನೋಡಿ ಎಷ್ಟು ಗಲೀಜಿದೆ. ನನಗಿದು ತೆಗಿಯೋಕ್ಕಂದರೆ ಸ್ವಲ್ಪ ಭಯನೇ. ಹಾಗಾಗಿ ಅವ್ರು ಇದ್ದಾಗಲೇ ಮಾಡ್ಕೊಬೇಕು ಇದನ್ನು. ಅವ್ರು ತೆಗೆದುಕೊಟ್ರು, ನಾನು ಕ್ಲೀನ್ ಮಾಡೋಣ ಅಂತ ಕ್ಲೀನ್ ಮಾಡಿ ತೊಳಿತಿದ್ದೆ ಅದನ್ನ. ಇವರು ಅಷ್ಟರಲ್ಲಿ ಹಿಂದ್ಗಡೆ ಇರೋಂಥ ಧೂಳೆಲ್ಲ ತೆಗಿತಿದ್ರು. ಒಂದು ಬ್ರಷ್ ಸಹಾಯದಿಂದ ಈ ಥರ ತೆಗೆದ್ರೆ ಬೇಗ ರಿಮೂವ್ ಆಗಿಬಿಡುತ್ತೆ. ನೆಕ್ಸ್ಟ್ ನಾನು ವಾಟರ್ ಡ್ರಿಪ್ ಪ್ಯಾನ್ನ ತೊಳೆದುಕೊಟ್ಟೆ. ಅವ್ರು ಹಾಗೆ ಜೋಡಿಸ್ತಾ ಇದ್ದಾರೆ. ನೋಡಿ, ತೊಳೆದುಕೊಟ್ಟಿದ್ದೀನಿ. ಇವಾಗ ಎಷ್ಟು ಕ್ಲೀನಾಗಿದೆ ಅಂತ. ಈ ಥರ ಎಲ್ಲ ನನಗೆ ಪಿಟಪ್ ಮಾಡೋಕ್ಕೆ ಬರಲ್ಲ, ಹಾಗಾಗಿ ಅವ್ರ ಸಹಾಯ ತೊಗೊಂಡಿದ್ದು. ನೆಕ್ಸ್ಟ್ ನಾನು ಇವನ್ನೆಲ್ಲ ಒಂದು ಕಾಟನ್ ಬಟ್ಟೆ ತೊಗೊಂಡು ಒರೆಸ್ತಿದ್ದೀನಿ ಕ್ಲೀನಾಗಿ. ಇನ್ನೆಲ್ಲ ಆಯಿತು, ಜೋಡಿಸೋದು ಅಷ್ಟೇ ಇರೋದು. ಹಾಗಾಗಿ ಒಂದು ಕಾಟನ್ ಬಟ್ಟೆ ತೊಗೊಂಡು ಈ ಥರ ಎಲ್ಲ ಒರೆಸ್ಕೊಂಡು ಇಟ್ಕೊತಿದ್ದೀನಿ ಫಸ್ಟು. ನನ್ನ ಜೊತೆ ಇನ್ನೊಬ್ಬರು ಸಹ ಫ್ರೆಂಡ್ಸ್ ನನಗೆ ಹೆಲ್ಪ್ ಮಾಡ್ತಿದ್ದಾರೆ. ಅವ್ರು ಯಾರು? ಅಷ್ಟು ದೊಡ್ಡವರಾ? ನೋಡೋಣ ಬನ್ನಿ. ಎಷ್ಟು ದೊಡ್ಡವ್ರು ನನಗೆ ಹೆಲ್ಪ್ ಮಾಡ್ತಿದ್ದಾರೆ ಅಂದರೆ ನೀವೇ ಶಾಕ್ ಆಗ್ತೀರಾ. ನೋಡಿ ಫ್ರೆಂಡ್, ಎಷ್ಟು ದೊಡ್ಡವ್ರು ನನಗೆ ಹೆಲ್ಪ್ ಮಾಡ್ತಿದ್ದಾರೆ ಅಂತ. ಕ್ಲೀನ್ ಆಯ್ತಾ? ಹಾಯ್.
ನೋಡಿ ಎಲ್ಲ ಒರೆಸಿದ್ದಾಯಿತು, ಇನ್ನೇನು ಎಲ್ಲ ಜೋಡಿಸ್ಬೇಕಷ್ಟೆ. ನೋಡಿ ಇವತ್ತು ಜೋಡಿಸೋಣ ಅಂತ ಬಂದೆ. ನಮ್ಮ ಮನೆಯವ್ರು ಒಂದೊಂದೇ ತೆಗೆದುಕೊಡ್ತಿದ್ರು, ನಾನು ಆಗಾಗ್ಗೆ ಜೋಡಿಸ್ತಿದ್ದೆ. ನೋಡಿ ಫ್ರೆಂಡ್ಸ್, ಜೋಡಿಸಿದ್ದಾಯಿತು. ಜೋಡಿಸಿದ ಮೇಲೆ ಯಾವ ಥರ ಕಾಣ್ತಿದೆ ಅಂತ. ಇವಾಗ ಫ್ರಿಡ್ಜ್ ಸಹ ಆನ್ ಮಾಡಿದ್ದೀವಿ. ಆನ್ ಮಾಡಿದ ನಂತರ ಹೇಗೆ ಕಾಣ್ತಿದೆ ಅಂತ. ನಮ್ಮ ಫ್ರಿಡ್ಜು ಹೊಸ್ದಾಗಿ ಬಂದಾಗ ಹೇಗಿತ್ತು ಈಗೂ ಹಾಗೆ ಕಾಣ್ತಿದೆ. ತುಂಬ ಚೆನ್ನಾಗಿ ಕ್ಲೀನಾಗಿದೆ. ನೀವು ಹೇಳಿ ಫ್ರೆಂಡ್ಸ್, ಯಾವ ಥರ ಕಾಣ್ತಿದೆ ಅಂತ. ಫ್ರೆಂಡ್ಸ್, ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ ನನ್ನ ಫ್ರಿಡ್ಜ್ ಡೀಪ್ ಕ್ಲೀನಿಂಗ್. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಾನು ನಿಮಗೆ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ನಮಸ್ಕಾರ.